2020 ಐಪಿಎಲ್ ರಾಜಸ್ಥಾನ್ ರಾಯಲ್ಸ್ ಪರ ಆಡಿದಂತ ಕನ್ನಡಿಗ ರಾಬಿನ್ ಉತ್ತಪ್ಪ ಈ ಬಾರಿಯ ಐಪಿಎಲ್ ಹರಾಜಿನಲ್ಲಿ ಮಾಜಿ ಚಾಂಪಿಯನ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ ಪಾಲಾಗಿದ್ದಾರೆ. ಈ ಬಾರಿ ಸಿಎಸ್ಕೆಗೆ ಆರಿಸಲ್ಪಟ್ಟಾಗ ತಂಡದ ನಾಯಕ ಎಂಎಸ್ ಧೋನಿ ಹೇಳಿದ ಮಾತನ್ನ ಉತ್ತಪ್ಪ ಸ್ಮರಿಸಿದ್ದಾರೆ. 2017 ಟಿ20 ವಿಶ್ವಕಪ್ ವಿಜೇತ ತಂಡಕ್ಕೆ ಎಂಎಸ್ ಧೋನಿ ನಾಯಕರಾಗಿದ್ದಾಗ ರಾಬಿನ್ ಉತ್ತಪ್ಪ ಕೂಡ ತಂಡದಲ್ಲೇ ಇದ್ದರು. ಹೀಗಾಗಿ ಮತ್ತೆ ಸಿಎಸ್ಕೆ ನಾಯಕತ್ವದ ತಂಡವನ್ನ ಸೇರ್ಕೊಂಡ ಬಗ್ಗೆ ಉತ್ತಪ್ಪ ಮಾತನಾಡಿದ್ದಾರೆ. ತಂಡ ಸೇರಿದ ಕೂಡಲೇ ಧೋನಿ ಹೇಳಿದಂತ ಮಾತನ್ನ ಹಂಚಿಕೊಂಡಿದ್ದು ಹೀಗೆ. ನನಗೆ ಕರೆ ಮಾಡಿ ಎಂಎಸ್ ಧೋನಿ, ನಿನ್ನನ್ನ ಈ ತಂಡಕ್ಕೆ ಕರೆತರುವಲ್ಲಿ ನನ್ನ ನಿರ್ಧಾರವೇನಿಲ್ಲ. ನಿನಗೆ ನಾನು ಈ ವಿಷಯವನ್ನ ಹೇಳೋಕೆ ಇಷ್ಟಪಡ್ತೀನಿ. ಇದು ನಮ್ಮ ಲೀಡರ್ಶಿಪ್ ಗುಂಪಿನ ನಿರ್ಧಾರ. ನಿನ್ನ ಸ್ವಂತ ಸಾಮರ್ಥ್ಯ ಕೌಶಲ್ಯಗಳೊಂದಿಗೆ ನಿನ್ನನ್ನ ತಂಡಕ್ಕೆ ಸೇರಿಸಿಕೊಳ್ಳೋಕೆ ಬಯಸಿದೆ. ಹೀಗಾಗಿ ನಿರ್ಧಾರ ತೆಗೆದುಕೊಳ್ಳಿ ಅಂತ ಎಲ್ಲರಲ್ಲೂ ಹೇಳಿದೆ. ಯಾಕಂದ್ರೆ ಧೋನಿ ಇದ್ದಿದ್ದಕ್ಕೆ ನಿನ್ನನ್ನ ಸಿಎಸ್ಕೆಗೆ ಆರಿಸಲಾಯಿತು ಅನ್ನೋ ಮಾತು ನಾಳೆ ಬರಬಾರ್ದು ಅಲ್ವಾ ಅಂತ ಧೋನಿ ಹೇಳಿರೋದಾಗಿ ಉತ್ತಪ್ಪ ತಿಳಿಸಿದ್ರು. ಮಾತು ಮುಂದುವರೆಸಿದ ಉತ್ತಪ್ಪ, ಪ್ರಾಮಾಣಿಕತೆ ಇದ್ದವರಲ್ಲಿ ಈ ನಡೆ ಅದ್ಭುತವಾದದ್ದು ಅಲ್ವಾ? ನಾನು ಖಂಡಿತವಾಗಿಯೂ ಇದನ್ನ ಮೆಚ್ಚಿಕೊಳ್ತೀನಿ. ನನ್ನ ಸ್ವಂತ ಕೌಶಲ್ಯದಿಂದ, ನನ್ನ ಸ್ವಂತ ವಿಶ್ವಾಸಾರ್ಹತೆಯಿಂದ ನಾನು ಸಿಎಸ್ಕೆಗೆ ಬಂದಿದ್ದೇನೆ ಅನ್ನೋದು ನನಗೆ ಗೊತ್ತು. ಇದೇ ಕಾರಣಕ್ಕೆ ನಾನು ಧೋನಿಯನ್ನ ಪ್ರೀತಿಸ್ತೀನಿ ಅಂತ ಹೇಳಿದ್ದಾರೆ. ಎನಿವೇಸ್, 2020 ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಆಡಿದ್ದಂಥ ರಾಬಿನ್ ಉತ್ತಪ್ಪ 2021 ಐಪಿಎಲ್ನಲ್ಲಿ ಸಿಎಸ್ಕೆ ತಂಡದ ಜೊತೆಯಾಗಿದ್ದಾರೆ. ಈ ಸಲ ಯಾವ ರೀತಿಯಾಗಿ ಆಟವನ್ನು ಪ್ರದರ್ಶಿಸ್ತಾರೆ ಕಾದ್ ನೋಡೋಣ.